ಸಿಎಂ ಸಿದ್ದರಾಮಯ್ಯ ಜನತಾ ದರ್ಶನ ಮರೆತಿರುವ ಬಗ್ಗೆ ರಾಜಕೀಯ ನಾಯಕರು ಏನ್ ಹೇಳ್ತಾರೆ ಬನ್ನಿ ನೋಡೋಣ. ನೀವು ನೋಡಿದ್ರಲ್ಲ, ಒಬ್ಬ ಹೆಣ್ಣುಮಗಳು ಬೆಂಗಳೂರಿಂದ ಡೆಲ್ಲಿಗೆ ಹೋಗಿ ಭೇಟಿ ಮಾಡಿರುವಂಥದ್ದು ನಿಮ್ಮ ಚಾನಲ್ಗಳಲ್ಲಿ ನೀವು ತೋರಿಸಿದ್ದೀರಾ. ಅಂದರೆ ಸಿದ್ದರಾಮಯ್ಯನವ್ರಿಗೆ ಯಾರನ್ನು ಭೇಟಿ ಮಾಡೋಕ್ಕೂ ಅವ್ರಿಗೆ ಪುರುಸತ್ತಿಲ್ಲ. ಹೆಲಿಕಾಪ್ಟರ್ ಇಳಿದು ಕೆಳಗಡೆ ಓಡಾಡೋಕ್ಕೂ ಅವ್ರು ಸರಡಿ ಇಲ್ಲ. ಕಷ್ಟ ಸುಖ ವಿಚಾರಿಸೋಕ್ಕೆ ಸಿದ್ಧ ಇಲ್ಲ, ಸ್ಪಂದಿಸೋಕ್ಕೆ ಸಿದ್ಧ ಇಲ್ಲ. ಈ ರೀತಿ ಒಂದು ಬೇಜವಾಬ್ದಾರಿ ಮುಖ್ಯಮಂತ್ರಿ, ಒಂದು ರೀತಿ ತೊಗಲಕ್ಕೆ ದರ್ಬಾರ್ ನಡೆದಿದೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಇಂಥ ವಿಚಿತ್ರವಾದ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಪಾರ್ಟಿನಲ್ಲಿದೆ. ಮುಖ್ಯಮಂತ್ರಿಗಳ ಮನೆಗೆ ನಾನು ಯಾವಾಗೆಲ್ಲ ಹೋಗ್ತೀನಿ ಆವಾಗೆಲ್ಲ ಜನತಾ ದರ್ಶನ ಇರ್ತದೆ. ನೀವು ಒಂದೂವರೆ ವರ್ಷದಿಂದ ಜನತಾ ದರ್ಶನ ನಿಂತಿದ್ದೀರ ಅಂತ ನೀವು ಏನು ಹೇಳಿದಿರಿ ಅದು ಶುದ್ಧ ಸುಳ್ಳು. ಯಾಕಂದರೆ ನಾನು ಪ್ರತಿ ಬಾರಿಯೂ ಕೃಷ್ಣಕ್ಕೆ ಹೋಗುವಾಗ ಮುಖ್ಯಮಂತ್ರಿಗಳು ಜನತಾ ದರ್ಶನವನ್ನು ಮಾಡಿಕೊಂಡು ಕಚೇರಿಗೆ ಬರುವಂಥದ್ದು ನಾನೇ ಕಣ್ಣಾರೆ ನೋಡಿದ್ದೇನೆ. ಸೊ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸುಳ್ಳು ಸುದ್ದಿ ಅದು ಸುದ್ದಿ ಸುಳ್ಳು. ಇಲ್ಲ ಸುಳ್ಳು ಸುದ್ದಿ ಅದು. ಯಾಕಂದರೆ ನಾನು ಕಣ್ಣಾರೆ ನೋಡಿದ್ದೀನಿ. ಒಂದು ವಾರದಿಂದ ನಾನು ಮುಖ್ಯಮಂತ್ರಿಗಳ ಹತ್ರ ಹೋಗುವಾಗ ನೋಡಿದ್ದೀನಿ, ಮತ್ತು ಪ್ರತಿ ಬಾರಿ ನಾನು ಕೃಷ್ಣಕ್ಕೆ ಹೋಗುವಾಗ ಮುಖ್ಯಮಂತ್ರಿಗಳು ಜನಸಾಮಾನ್ಯರನ್ನು ಪ್ರಥಮ ಭೇಟಿ ಮಾಡಿ ಮತ್ತೆ ಬಾಕಿಯವರನ್ನು ಭೇಟಿ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಅಪಪ್ರಚಾರ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಜನತಾ ದರ್ಶನದಲ್ಲಿ ಇವತ್ತು ಅವರು 18 ತಿಂಗಳಿನಿಂದ ಈ ಜನತಾ ದರ್ಶನಕ್ಕೆ ತೆರೆ ನೆಡೆದಿದ್ದಾರೆ. ಬಹುಶಃ ಅವರಿಗೆ ಜನಸಾಮಾನ್ಯರನ್ನು ಭೇಟಿ ಮಾಡತಕ್ಕಂಥದ್ದಕ್ಕೆ ಎಲ್ಲೋ ಒಂದು ಕಡೆ ಸಮಯದ ಅಭಾವ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜನಸಾಮಾನ್ಯರ ಕಷ್ಟದ ಬಗ್ಗೆ ಅರಿವು ಮೂಡಿಸ್ಕೊಳ್ತಕ್ಕಂಥದ್ದಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಮೋಸ್ಟ್ಲಿ ತಪ್ಪು ಮಾಹಿತಿ ಇರಬೇಕು. ಅವರು ನಿಮ್ಮ ಮಾಧ್ಯಮದವರೆಲ್ಲ ದಿನ ಮನೆ ಮುಂದೆ ನಿಂತಿರ್ತಾರೆ. ದರ್ ದಿವಸ ಮುಖ್ಯಮಂತ್ರಿಗಳು ಯಾವತ್ತು ಬೆಂಗಳೂರಾಗಿರ್ತಾರೆ ದರ್ ದಿವಸ. ಇವಾಗ ಮೊದಲು ಕೃಷ್ಣಾದಲ್ಲಿ ಮಾಡ್ತಿದ್ರು, ಯಾವಾಗೋ ಒಂದು ದಿವಸ ಮಾಡಿ ಮುಗಿಸಿದ್ರು ಅಷ್ಟೇ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ದರ್ ದಿವಸ ಮನೆಯಿಂದ ಏನು ಹೊರಗಡೆ ಬರ್ತಿರ್ತಾರೆ, ಹೊರಗಡೆ ಬರುವಂಥ ಟೈಮ್ನಲ್ಲಿ ಸಂಪೂರ್ಣವಾಗಿ ಎಷ್ಟು ಜನ ನಿಂತಿರ್ತಾರೆ, ಎಷ್ಟು ಜನ ಅವ್ರನ್ನ ಭೇಟಿಯಾಗಿ ಬಂದಿರ್ತಾರೆ, ಎಲ್ಲ ಜನರಿಗೆ ಕೂಡ ಭೇಟಿ ಕೊಟ್ಟು ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅವ್ರಿಗಿದ್ದಂಥ ಸಮಸ್ಯೆಗಳನ್ನು ಕೂಡ ಅಲ್ಲೆಲ್ಲ ಸಮಸ್ಯೆಗಳನ್ನು ಕೂಡ